ಪ್ರತಿ ಇದರಲ್ಲೂ ಅಪ್ಪುಸರ್ ಫೋಟೋ ಏನ್ ಹೇಳ್ತೀರಾ ನೀವು? ತುಂಬಾ ಖುಷಿ ಆಗ್ತಿದೆ. ಇವತ್ತು 20th ಬ್ರಾಂಚು. ನಾನು ಹಿಂದೆ ಅಶ್ವಿನಿ ಆಂಟಿ ಜೊತೆ ಇಂದಿರಾನಗರ್ ಬ್ರಾಂಚ್ ಓಪನಿಂಗ್ಗೆ ಹೋಗಿದ್ದೆ. ಆಮೇಲೆ ಇನ್ನೊಂದು ಏನಂದ್ರೆ, ನಾನು ಮೈಸೂರಲ್ಲಿ ಸಾಕಸ್ಸಲ್ಲಿ ದೊಣ್ಣೆ ಬಿರಿಯಾನಿ ಪ್ಯಾಲೇಸಿಂದ ಆರ್ಡರ್ ಮಾಡ್ತಾ ಇರ್ತೀನಿ. ಅವಾಗ ಸಚಿನ್ ಅವರು ಗೊತ್ತಾಗಿದ್ದು, ಸೊ ಅವ್ರಿಗೆ ಫೋನ್ ಮಾಡಿದಾಗ ಇಮ್ಮಿಡಿಯೇಟ್ ಆಗಿ ಮನೆಗೆ ಯಾವಾಗಲೂ ಬಿರಿಯಾನಿ ಕಳಿಸ್ತಾರೆ. ನನಗಂತೂ ತುಂಬ ಇಷ್ಟ ಬಿರಿಯಾನಿ. ಇವತ್ತು ಚನ್ನಪಟ್ಟಣದಲ್ಲಿ ಇನ್ನೊಂದು ಬ್ರಾಂಚ್ ಓಪನ್ ಆಗ್ತಾ ಇದೆ. ಸೊ ಎಲ್ಲರೂ ಬಂದು ಇಲ್ಲಿ ಬಿರಿಯಾನಿ ಟೇಸ್ಟ್ ಮಾಡಲೇಬೇಕಂತ ಅನಿಸುತ್ತೆ. ಏನು ಬಿರಿಯಾನಿ ಅಂದರೆ ಮಲ್ಲಿಗೆ ಹೊಸ ಬಿರಿಯಾನಿ, ಮಲ್ಲಿಗೆ ಬಿರಿಯಾನಿ, ಮಲ್ಲಿಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಮಶ್ರೂಮ್ ಬಿರಿಯಾನಿ, ಆಮೇಲೆ ಕಬಾಬ್, ಬೇರೆ ಮಟನ್ ಫ್ರೈ, ಮಟನ್ ಫ್ರೈ, ಮಟನ್ ನನ್ನ ಫೇವ್ರೆಟ್ ಬಂದ್ಬಿಟ್ಟು ಬಟರ್ ಪೆಪ್ಪರ್ ಆಮೇಲೆ ಮಟನ್ ಬಿರಿಯಾನಿ. ಸರ್, ನಿಮ್ಗೆ ಅಂದ್ರೆ ನೀವು ಜಾಸ್ತಿ ತಿಂದಿರೋ ಪ್ಲೇಸ್ ಯಾವ್ದು ಬಿರಿಯಾನಿ ಆ ತರದ ಏನಾದ್ರು? ದೊನ್ಯಾ ಬಿರಿಯಾನಿ ತಿಂದು ಜಾಸ್ತಿ ತಿಂತ ಇದ್ರಿ? ನಾನು ಎಲ್ಲ ಬಿರಿಯಾನಿ ಅಂತ ಟ್ರೈ ಮಾಡ್ತೇನೆ. ಬಟ್ ಇನ್ನು ಏನಂದ್ರೆ, ಇದು ಮನೇಲಿ ನಾನು ಚಿಕ್ಕ ಈಗ ಕೆಟ್ಟಿಲ್ಲ ಆಗುತ್ತೆ, ಎಲ್ಲ ಫ್ರೆಂಡ್ಸ್ ಬರ್ತಾರೆ, ತುಂಬ ಜನ ಬರ್ತಾರೆ. ಸೊ ಇಮ್ಮಿಡಿಯೇಟಾಗಿ ನಾನು ಇವ್ರು ಸಚಿನ್ ಅವ್ರಿಗೆ ಫೋನ್ ಮಾಡ್ತೀನಿ. ಸೊ ಅವರು ಇಡೀ ಆಟ್ ಕೇಸಲ್ಲಿ ಬಿರಿಯಾನಿ ಹಾಕಿ ಮನೆಗೆ ಕಳಿಸ್ಬಿಟ್ಟು. ಮೈಸೂರ್ದೊಂದು ಇನ್ಸಿಡೆಂಟ್ ಹೇಳಿದ್ರಿ, ಮೈಸೂರ್ದೊಂದು ಇನ್ಸಿಡೆಂಟ್ ಅಲ್ಲಿ ತರಿಸ್ಕೊಂಡಿದ್ದು. ಅದೇ ಮೈಸೂರಲ್ಲಿ ಅದೇ ಹೇಳಿದ್ದು ನಾನು. ಆ್ಯಕ್ಚುಲಿ ನನ್ನ ಕಸಿನ್ ಲಕ್ಷ್ಮಣ್ ಈ ಥರ ಮೈಸೂರು ಬಂದಿದ್ದೆ, ಇನ್ನು ಹೊಸ ಬಿರಿಯಾನಿ ಇದೆ ಪ್ರೋ ಟ್ರೈ ಮಾಡುವಂತ, ಯಾವ್ದು ಇದು ದೊಣ್ಣೆ ಬಿರಿಯಾನಿ ಪ್ಯಾಲೇಸ್ ಅಂತ. ಆಮೇಲೆ ಇವ್ರಿಗೆ ಫೋನ್ ನಂಬರ್ ಕೊಟ್ಟು ಅವಾಗ ಫೋನ್ ಮಾಡಿದೆ. ಅವಾಗ ಒಂದ್ಸಲಿ ಸುಮ್ಮನೆ ಒಂದೆರಡು ಬಿರಿಯಾನಿ ತರಿಸಿ ಟೇಸ್ಟ್ ಮಾಡಿದ್ದೆ, ಆಮೇಲೆ ತುಂಬ ಇಷ್ಟ ಆಯಿತು. ಆಮೇಲೆ ಒಂದಷ್ಟು ಜನ ಫ್ರೆಂಡ್ಸ್ ಎಲ್ಲ ಮನೆಗೆ ಬಂದಿದ್ರು, 10-20 ಜನ. ಒಂದು ಚಿಕ್ಕ ಕಾರ್ಯಕ್ರಮ ಆಯಿತು ಮನೆಯಲ್ಲಿ. ಸೊ ಅವಾಗಲೂ ಕೂಡ ಇಲ್ಲಿಂದಲೇ ತರಿಸಿ ಮನೆಗೆ ಊಟ ಮಾಡ್ತೀವಿ ಅಂತ. ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಸರ್, ನೀವೇನಾದ್ರೂ ಬ್ರಾಂಚ್ ಏನ ಓಪನ್ ಮಾಡೋ ಪ್ಲಾನ್ ಇದೆ? ನೀವೇನಾದ್ರೂ ಬ್ರಾಂಚ್ ಓಪನ್ ಮಾಡಿ ಮಾಡಿದೆ ಒಂದೇ ಅಲ್ಲ ಅವ್ರ ಆಶೀರ್ವಾದ. ಸರ್, ಇನ್ನೊಂದು ಪೆಪ್ಪೆ ಎಲ್ಲ ಕಡೆ ಹೌಸ್ಫುಲ್ ಹೋಗ್ತಾ ಇದೆ, ಒಳ್ಳೆ ರಿಪೋರ್ಟ್ಸ್ ಇದೆ, ಅದ್ರ ಬಗ್ಗೆ ಹೇಳಿ ಸರ್, ಹೇಗ್ ನಡೀತಿದೆ ನಿಮ್ ಗಮನ? ಅದೇ ಪೆಪ್ಪೆ ಒಂಥರ ಒಂದು ಹೊಸ ಸಿನಿಮಾ, ಒಂದು ಹೊಸ ಪ್ರಯತ್ನ, ಹೊಸ ತರ ಟೆಕ್ನಿಕ್ಯಾಲಿಟಿ ಇರ್ಬೋದು, ಅದೇ ವಿಚಾರ ಇರ್ಬೋದು. ಸೊ ಜನಕ್ಕೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕ್ರಿಯೇಟ್ ಮಾಡಿದ್ವಿ, ಅವ್ರಿಗೆ ಅಷ್ಟು ಜನ ತುಂಬ ಇಷ್ಟಪಟ್ಟಿದ್ದಾರೆ, ಖುಷಿ. ಸರ್, ನೆಕ್ಸ್ಟ್ ಯಾವ ಫಿಲಮ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ? ಸಿನಿಮಾ ಶೂಟ್ ಮಾಡ್ತಾ ಇದ್ದೀನಿ, ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಇಲ್ಲ ಇಯರ್ ಎಂಡ್ ರಿಲೀಸ್. ನವೆಂಬರ್ ಡಿಸೆಂಬರ್ ರಿಲೀಸ್ ಆಗುತ್ತೆ. ಏನಿಲ್ಲ, ಅವ್ರ ಮನೆ ತಂದಿಂದನೇ ನಾನು ಇಲ್ಲಿ ಬಂದಿರೋ. ಚಿಕ್ಕದಾಗ ಓಪನ್ ಮಾಡ್ಕೊಂಡಿದ್ವಿ, ಶಿವಣ್ಣ ಎಲ್ಲ ಔಟ್ಲೆಟ್ಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಒಂದು 8-9 ಬ್ರಾಂಚ್ ಶಿವಣ್ಣ ಓಪನ್ ಮಾಡಿದ್ದಾರೆ, ಅಶ್ವಿನಿ ಅಕ್ಕ ಮತ್ತೆ ವಿನಯಣ್ಣ ಇದು 2nd ಬ್ರಾಂಚ್ ಓಪನ್ ಮಾಡಿದ್ದಾರೆ. ಪ್ರತಿ ಒಂದು ಸತಿನೂ ಯಾವಾಗ ಹೋದ್ರು ಯಾವಾಗ ಫೋನ್ ಮಾಡಿದ್ರು ಇಮ್ಮಿಡಿಯೇಟ್ ಆಗಿ ಬೆಳೆಸೋ ಗುಣ ಇದೆಯಲ್ಲ, ಎಲ್ರಿಗೂ ಬರಲ್ಲ, ದೊಡ್ಡ ಮನೆಗೆ ಮಾತ್ರ. ಈಗ ಸ್ಟಾರ್ಸ್ ಕರೆಸ್ಬೇಕು ಅಂದರೆ ದುಡ್ಡಿಗೆ ದುಡ್ಡು ಇಸ್ಕೊಳ್ತಾರೆ ಅದು ಇದು ಅಂತೇಳಿ. ಇವತ್ತಿನ ತನಕ ಬಿರಿಯಾನಿ ನಾನು ಕಳಿಸಿದ್ರೆ ಬಿಲ್ ಹೇಳಿದ್ರೆ ನೀನು ಬಿಲ್ ತೊಗೊಂಡ್ರೆ ಅಷ್ಟೇ ನಾನು ತಗೊಳ್ತೀನಿ, ಇಲ್ಲ ತಗೊಳೋದೇ ಇಲ್ಲ ಅಂತೇಳಿ ಯಾವಾಗಲೂ ಗಲಾಟೆ ಅವ್ರದ್ದು. ಅಷ್ಟು ಚಿಕ್ಕ ಲೆವೆಲಿಂದ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ, ಇಲ್ಲಿ ತನಕ 20 ಬ್ರಾಂಚ್ ತನಕ ಬಂದಿದೆ ಅವ್ರ ಸಪೋರ್ಟಿಂದನೇ ಆಗಿರೋದು. ಅವ್ರ ಹತ್ರ ಬಿಲ್ ತಗೊಳಕ್ಕೆ ನಾನು ಮನ್ಸಾರ ಹೆಂಗೆ ಬರೋದು ಆಗೋದೇ ಇಲ್ಲ, ಚಾನ್ಸೇ ಇಲ್ಲ. ಬಟ್ ಆದ್ರೂ ಅವ್ರ ದೊಡ್ಡ ಗುಣ ಹೆಂಗೆ ಅಂದರೆ ಬಿಲ್ ಕೊಡದೆ ನಾನು ತಗೊಳೋದೇ ಇಲ್ಲ ಅಂತೇಳಿ ಯಾವಾಗಲೂ ಬಿಲ್ ಕೊಟ್ಟು ತಗೊಂತಾರೆ. ದೊಡ್ಡ ಮನೆ ಗುಣ ಅದು, ಅವ್ರ ಆಶೀರ್ವಾದದಿಂದ ಇಲ್ಲಿ ತನಕ ಬಂದಿದ್ದೀವಿ. ಚಿಕ್ಕದಾಗ ಸ್ಟಾರ್ಟ್ ಮಾಡಿದ್ದೀವಿ, ಇವಾಗ 300-350 ಜನ ಕೆಲಸ ಮಾಡ್ತಾಯಿದ್ದಾರೆ. ಅವ್ರ ಸಂಸ್ಥೆ ನನ್ನ ಸಂಸ್ಥೆ ಅಂತ ನಾನು ಹೇಳೋದೇ ಇಲ್ಲ, ದೊಡ್ಡ ಮನೆ ಸಂಸ್ಥೆನೆ ಅಂತಲೇ ನಾನು ಹೇಳೋದು. ಯಾವತ್ತು ಬೆಳೆಸೋ ಗುಣ ಅವ್ರ ಮನೆಗೆ ಬಿಟ್ಟರೆ ಇನ್ನು ಯಾರಿಗೂ ಬರಲ್ಲ ಅಷ್ಟು ಒಳ್ಳೆ ಗುಣ. ನಾನು ಬಿನೋ ನಾನು ಅಷ್ಟೇ, ಅಪ್ಪು ಸರ್ದೇ ತದ್ರೂಪ ನಾನು ನೋಡ್ದಂಗೆ, ಅಷ್ಟು ಇನೋಸೆಂಟು, ಅಷ್ಟು ಇದು, ಅಷ್ಟು ಸೈಲೆಂಟು, ಯಾವಾಗ ಕೇಳಿದ್ರು ಅದೇ ವಿನಯತೆ. ಮೊನ್ನೆ ಮನೆಗೆ ಹೋಗಿದ್ವಿ, ಮನೆಗೆ ಹೋದ್ರೂ ಅಷ್ಟೇ ಅದೇ ಥರ ಗೆಸ್ಟರು, ಯಾರು ಏನು ಏನು ನೋಡಲ್ಲ, ಅಷ್ಟು ಪ್ರೀತಿಯಿಂದ ನೋಡ್ಕೊತಾರೆ. ಅವ್ರಿಗೆ ಒಳ್ಳೇದಾಗಲಿ, ದೇವ್ರು ಚೆನ್ನಾಗಿರಲಿ. ಏನ್ ಅನ್ಸುತ್ತೆ?
ಅದು ತಾಲೂಕ್ ಲೆವೆಲ್ಗೆ ಕೊಟ್ಟಿರೋದು ನನಗೆ ತುಂಬ ಖುಷಿ ಅನಿಸುತ್ತೆ. ಯಾಕೆಂದರೆ ನಾನು 2 ಇಯರ್ಸ್ ಬ್ಯಾಕೆ ಕೇಳಿದಾಗ ಇಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಟ್ರೈ ಮಾಡ್ತೀನಿ ಅಂತ ಹೇಳಿದ್ರು. ಆದರೂ ಒಂದು ಚಾನ್ಸ್ ತೊಗೊಂಡು ಕೇಳಿದೆ ಸಚಿನ್ ಸರ್ ಎಲ್ಲ ಹೆಲ್ಪ್ ಮಾಡೋದು ಜೊತೆ ವಿನಯಗಳನ್ನು ಬಂದಿದ್ದೀನಿ.